ಓಂ ಶ್ರೀ ಎಲ್ಲಮ್ಮ ದೇವಿಯೈ ನಮಃ. ಕರ್ನಾಟಕದ ಪವಿತ್ರ ಭೂಮಿಯಲ್ಲಿ ಭಕ್ತರ ನಂಬಿಕೆ ಮತ್ತು ಶ್ರದ್ಧೆಗೆ ಸಾಕ್ಷಿಯಾಗಿ ನಿಂತಿರುವ ಅನೇಕ ಶಕ್ತಿ ಕ್ಷೇತ್ರಗಳಲ್ಲಿ ಒಂದಾಗಿದೆ ಬೆನಕನಹಳ್ಳಿ ಶ್ರೀ ಎಲ್ಲಮ್ಮ ದೇವಿಯ ಕ್ಷೇತ್ರ. ತಾಯಿಯ ದರ್ಶನ ಪಡೆಯಲು ಬರುವ ಪ್ರತಿಯೊಬ್ಬ ಭಕ್ತನ ಮನಸ್ಸಿನಲ್ಲೂ ಒಂದೇ ಭಾವನೆ: ಅಮ್ಮ, ನೀನೇ ನಮ್ಮ ಆಶ್ರಯ, ನೀನೇ ನಮ್ಮ ನಂಬಿಕೆ, ನೀನೇ ನಮ್ಮ ಶಕ್ತಿ. ಎಲ್ಲಮ್ಮ ತಾಯಿ ಎಂದರೆ ಕೇವಲ ಒಂದು ದೇವರ ರೂಪವಲ್ಲ, ಅವಳು ಭಕ್ತರ ಪಾಲಿನ ತಾಯಿ, ಕಷ್ಟ ಬಂದಾಗ ನೆನಪಾಗುವ ತಾಯಿ, ಮನಸ್ಸು ನೋವಾದಾಗ ಮೊರೆ ಹೋಗುವ ತಾಯಿ, ಯಾವ ದಾರಿ ಕಾಣದಾಗ ದಾರಿ ತೋರಿಸುವ ತಾಯಿ. ಅಂತಹ ತಾಯಿಯ ಪವಿತ್ರ ಸನ್ನಿಧಿಯೇ ಬೆನಕನಹಳ್ಳಿ ಶ್ರೀ ಎಲ್ಲಮ್ಮ ದೇವಿಯ ಕ್ಷೇತ್ರ. ಈ ಪವಿತ್ರ ಕ್ಷೇತ್ರದತ್ತ ಹೆಜ್ಜೆ ಇಡುವಾಗಲೇ ಭಕ್ತರ ಮನಸ್ಸಿನಲ್ಲಿ ಒಂದು ರೀತಿಯ ಭಕ್ತಿ ಮತ್ತು ನೆಮ್ಮದಿ ಮೂಡುತ್ತದೆ. ದೇವಸ್ಥಾನದ ವಾತಾವರಣ, ತಾಯಿಯ ಸನ್ನಿಧಿ, ಭಕ್ತರ ಪ್ರಾರ್ಥನೆ ಇವೆಲ್ಲವೂ ಸೇರಿ ಈ ಕ್ಷೇತ್ರಕ್ಕೆ ವಿಶೇಷವಾದ ಆಧ್ಯಾತ್ಮಿಕ ಭಾವವನ್ನು ನೀಡುತ್ತವೆ. ಬೆನಕನಹಳ್ಳಿ ಎಲ್ಲಮ್ಮ ದೇವಿಯನ್ನು ಭಕ್ತರು ಶಕ್ತಿ ಸ್ವರೂಪಿಣಿಯಾಗಿ ಪೂಜಿಸುತ್ತಾರೆ. ತಾಯಿಯ ಮುಂದೆ ಕೈ ಮುಗಿದು ನಿಂತಾಗ ಮನಸ್ಸಿನಲ್ಲಿರುವ ನೋವು, ಭಯ ಮತ್ತು ಚಿಂತೆಗಳನ್ನು ತಾಯಿಯ ಪಾದಗಳಿಗೆ ಅರ್ಪಿಸುವ ಭಾವನೆ ಮೂಡುತ್ತದೆ. ಅಮ್ಮ, ನನ್ನನ್ನು ಕಾಪಾಡು ಎಂಬ ಒಂದು ಮಾತೇ ಸಾಕು. ಏಕೆಂದರೆ ತಾಯಿಯ ಮುಂದೆ ಹೇಳುವ ಪ್ರಾರ್ಥನೆಗೆ ದೊಡ್ಡ ಪದಗಳ ಅವಶ್ಯಕತೆ ಇಲ್ಲ, ಮನಸ್ಸಿನಲ್ಲಿರುವ ನಿಜವಾದ ಭಕ್ತಿ ಸಾಕು. ಶ್ರೀ ಎಲ್ಲಮ್ಮ ತಾಯಿಯ ದಿವ್ಯ ರೂಪವನ್ನು ನೋಡುತ್ತಾ, ತಾಯಿಯ ಕರುಣೆಯನ್ನು ನೆನೆಯುತ್ತಾ ಭಕ್ತರು ತಮ್ಮ ಕುಟುಂಬದ ಸುಖ, ಆರೋಗ್ಯ, ನೆಮ್ಮದಿ ಮತ್ತು ಅಭಿವೃದ್ಧಿಗಾಗಿ ಪ್ರಾರ್ಥಿಸುತ್ತಾರೆ. ತಾಯಿಯ ಸನ್ನಿಧಿಯಲ್ಲಿ ಬೆಳಗುವ ದೀಪ, ಹೂವಿನ ಅಲಂಕಾರ, ಕುಂಕುಮ, ನೈವೇದ್ಯ, ಭಕ್ತರ ಭಜನೆ ಮತ್ತು ಪ್ರಾರ್ಥನೆ ಇವೆಲ್ಲವೂ ಸೇರಿ ದೇವಾಲಯದ ವಾತಾವರಣವನ್ನು ಭಕ್ತಿಮಯವಾಗಿಸುತ್ತವೆ. ಒಂದು ಚಿಕ್ಕ ದೀಪ, ಆದರೆ ಅದರ ಬೆಳಕು ದೊಡ್ಡ ಅರ್ಥವನ್ನು ನೀಡುತ್ತದೆ. ಅದೇ ರೀತಿ ನಮ್ಮ ಜೀವನದಲ್ಲಿ ಎಷ್ಟೇ ಕಷ್ಟಗಳಿದ್ದರೂ ಭಕ್ತಿ ಎಂಬ ಒಂದು ಸಣ್ಣ ಬೆಳಕು ಇದ್ದರೆ ಸಾಕು, ನಮ್ಮ ಮನಸ್ಸಿನಲ್ಲಿ ಆಶೆಯ ಬೆಳಕು ಮೂಡುತ್ತದೆ. ಆ ಬೆಳಕಿನ ರೂಪವೇ ಎಲ್ಲಮ್ಮ ತಾಯಿಯ ಕೃಪೆ ಎಂದು ಭಕ್ತರು ನಂಬುತ್ತಾರೆ. ತಾಯಿಯ ಪಾದಗಳಲ್ಲಿ ಹೂವನ್ನು ಅರ್ಪಿಸುವಾಗ ನನ್ನ ಅಹಂಕಾರವನ್ನು ತೆಗೆದುಕೋ ತಾಯಿ ಎಂದು ಪ್ರಾರ್ಥಿಸೋಣ. ಕುಂಕುಮ ಅರ್ಪಿಸುವಾಗ ನನ್ನ ಕುಟುಂಬವನ್ನು ಸದಾ ಕಾಪಾಡು ತಾಯಿ ಎಂದು ಬೇಡಿಕೊಳ್ಳೋಣ. ದೀಪ ಹಚ್ಚುವಾಗ ನನ್ನ ಜೀವನದಲ್ಲಿ ಸದಾ ಜ್ಞಾನದ ಬೆಳಕು ಇರಲಿ ಎಂದು ಪ್ರಾರ್ಥಿಸೋಣ. ನೈವೇದ್ಯ ಅರ್ಪಿಸುವಾಗ ನನ್ನ ಮನಸ್ಸಿನಲ್ಲಿ ಸದಾ ಶಾಂತಿ ಇರಲಿ ಎಂದು ತಾಯಿಯನ್ನು ನೆನೆಯೋಣ. ದೇವಸ್ಥಾನಕ್ಕೆ ಬರುವ ಪ್ರತಿಯೊಬ್ಬ ಭಕ್ತನ ಪ್ರಾರ್ಥನೆಯು ವಿಭಿನ್ನವಾಗಿರಬಹುದು, ಆದರೆ ತಾಯಿಯ ಮುಂದೆ ಎಲ್ಲರೂ ಒಂದೇ. ಶ್ರೀಮಂತನಾಗಲಿ ಬಡವನಾಗಲಿ, ಯುವಕನಾಗಲಿ ವೃದ್ಧನಾಗಲಿ, ಎಲ್ಲರೂ ತಾಯಿಯ ಮಕ್ಕಳೇ. ಅದಕ್ಕಾಗಿಯೇ ದೇವಿಯ ಸನ್ನಿಧಿಯಲ್ಲಿ ಭಕ್ತಿಗೆ ಯಾವುದೇ ಭೇದವಿಲ್ಲ. ಬೆನಕನಹಳ್ಳಿ ಎಲ್ಲಮ್ಮ ದೇವಿಯ ಕ್ಷೇತ್ರವು ಭಕ್ತರ ನಂಬಿಕೆ, ಆಚರಣೆ ಮತ್ತು ಸ್ಥಳೀಯ ಪರಂಪರೆಯೊಂದಿಗೆ ಬೆಸೆದುಕೊಂಡಿರುವ ಪವಿತ್ರ ಸ್ಥಳವಾಗಿದೆ. ತಲೆತಲಾಂತರಗಳಿಂದ ದೇವಿಯನ್ನು ಆರಾಧಿಸುತ್ತಾ ಬಂದಿರುವ ಭಕ್ತರು ತಮ್ಮ ಜೀವನದ ಶುಭ ಸಂದರ್ಭಗಳಲ್ಲಿ ತಾಯಿಯನ್ನು ನೆನೆಯುತ್ತಾರೆ. ಹಬ್ಬ ಹರಿದಿನಗಳಲ್ಲಿ, ವಿಶೇಷ ಪೂಜೆಗಳ ಸಂದರ್ಭದಲ್ಲಿ ದೇವಿಯ ದರ್ಶನಕ್ಕಾಗಿ ಭಕ್ತರು ಆಗಮಿಸಿ ತಮ್ಮ ಭಕ್ತಿಯನ್ನು ಸಮರ್ಪಿಸುತ್ತಾರೆ.
ಜಾತ್ರೆಯ ಸಮಯದಲ್ಲಿ ದೇವಸ್ಥಾನದ ಸುತ್ತಮುತ್ತ ಭಕ್ತಿಯ ವಾತಾವರಣ ಇನ್ನಷ್ಟು ಹೆಚ್ಚಾಗುತ್ತದೆ. ದೇವಿಯ ನಾಮಸ್ಮರಣೆ, ಭಜನೆ, ಪೂಜೆ, ದೀಪಾರಾಧನೆ, ಭಕ್ತರ ಜಯಘೋಷ ಇವೆಲ್ಲವೂ ಸೇರಿ ಕ್ಷೇತ್ರವನ್ನು ಹಬ್ಬದ ಸಂಭ್ರಮದಿಂದ ತುಂಬಿಸುತ್ತವೆ. ಆ ಕ್ಷಣದಲ್ಲಿ ಕೇಳಿಬರುವ ಒಂದೇ ಘೋಷಣೆ, ಎಲ್ಲಮ್ಮ ತಾಯಿಗೆ ಜಯ, ಉದೋ ಉದೋ ಎಲ್ಲಮ್ಮ ತಾಯಿ. ತಾಯಿಯ ಮುಂದೆ ನಾವು ಕೇಳುವುದು ಕೇವಲ ಹಣವಲ್ಲ, ಕೇವಲ ಐಶ್ವರ್ಯವಲ್ಲ. ನಮ್ಮ ಕುಟುಂಬದಲ್ಲಿ ನೆಮ್ಮದಿ ಇರಲಿ, ಮಕ್ಕಳು ಸುಖವಾಗಿರಲಿ, ಮನೆಯಲ್ಲಿರುವ ಹಿರಿಯರು ಆರೋಗ್ಯವಾಗಿರಲಿ, ನಮ್ಮ ಜೀವನದಲ್ಲಿ ಒಳ್ಳೆಯ ದಾರಿ ಸಿಗಲಿ, ಎಲ್ಲರಿಗೂ ಒಳಿತಾಗಲಿ ಎಂಬ ಪ್ರಾರ್ಥನೆಯೇ ನಿಜವಾದ ಭಕ್ತಿ. ಅಮ್ಮ, ನಿನ್ನ ಸನ್ನಿಧಿಗೆ ಬಂದಿದ್ದೇವೆ. ನಮ್ಮಲ್ಲಿರುವ ಕಷ್ಟಗಳನ್ನು ನಿನಗೆ ಅರ್ಪಿಸಿದ್ದೇವೆ. ನಮ್ಮ ಮನಸ್ಸಿನ ನೋವನ್ನು ನಿನಗೆ ಹೇಳಿದ್ದೇವೆ. ನಮ್ಮ ತಪ್ಪುಗಳನ್ನು ಕ್ಷಮಿಸು ತಾಯಿ. ನಮ್ಮ ಕುಟುಂಬವನ್ನು ಕಾಪಾಡು. ನಮ್ಮನ್ನು ಸನ್ಮಾರ್ಗದಲ್ಲಿ ನಡೆಸು. ನಮ್ಮ ಮನಸ್ಸಿಗೆ ಧೈರ್ಯ ಕೊಡು. ನಮ್ಮ ಜೀವನದಲ್ಲಿ ಶಾಂತಿ ಮತ್ತು ಸಂತೋಷವನ್ನು ನೀಡು. ಶ್ರೀ ಎಲ್ಲಮ್ಮ ತಾಯಿಯ ಕೃಪೆ ಎಲ್ಲರ ಮೇಲೂ ಇರಲಿ. ತಾಯಿಯನ್ನು ಭಕ್ತಿಯಿಂದ ನೆನೆಯುವ ಪ್ರತಿಯೊಬ್ಬರ ಮನೋಕಾಮನೆಗಳು ಸಾರ್ಥಕವಾಗಲಿ. ಪ್ರತಿಯೊಂದು ಮನೆಯಲ್ಲೂ ಸಂತೋಷ ಇರಲಿ. ಪ್ರತಿಯೊಂದು ಹೃದಯದಲ್ಲೂ ಭಕ್ತಿ ಇರಲಿ. ಪ್ರತಿಯೊಂದು ಕುಟುಂಬದಲ್ಲೂ ಒಗ್ಗಟ್ಟು ಇರಲಿ. ಎಲ್ಲರ ಜೀವನದಲ್ಲೂ ತಾಯಿಯ ಆಶೀರ್ವಾದ ಇರಲಿ. ನೀವು ಕೂಡ ಬೆನಕನಹಳ್ಳಿ ಶ್ರೀ ಯಲ್ಲಮ್ಮ ದೇವಿಯ ಪವಿತ್ರ ದರ್ಶನವನ್ನು ಪಡೆದಿದ್ದರೆ ತಾಯಿಯನ್ನು ಮನಸ್ಸಿನಲ್ಲಿ ನೆನೆದು ಒಂದು ಬಾರಿ ಹೇಳಿ, ಓಂ ಶ್ರೀ ಯಲ್ಲಮ್ಮ ದೇವಿಯೈ ನಮಃ, ಯಲ್ಲಮ್ಮ ತಾಯಿಗೆ ಜಯ, ಉದೋಮ ತಾಯಿ. ತಾಯಿಯ ದರ್ಶನವನ್ನು ಪಡೆದ ಈ ಪುಣ್ಯ ಕ್ಷಣವನ್ನು ನಿಮ್ಮ ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ. ಈ ಭಕ್ತಿಯ ವಿಡಿಯೋ ನಿಮಗೆ ಇಷ್ಟವಾದರೆ ವಿಡಿಯೋಗೆ ಲೈಕ್ ಮಾಡಿ, ಶ್ರೀ ಯಲ್ಲಮ್ಮ ತಾಯಿಯ ಭಕ್ತರಿಗೆ ಶೇರ್ ಮಾಡಿ ಮತ್ತು ಇಂತಹ ಭಕ್ತಿಯ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಕೊನೆಯಲ್ಲಿ ಒಂದೇ ಪ್ರಾರ್ಥನೆ, ಅಮ್ಮ ಯಲ್ಲಮ್ಮ, ನಮ್ಮ ಮೇಲೆ ನಿನ್ನ ಕೃಪಾ ದೃಷ್ಟಿ ಸದಾ ಇರಲಿ. ನಮ್ಮ ಕುಟುಂಬವನ್ನು ಕಾಪಾಡು, ನಮ್ಮ ಊರನ್ನು ಕಾಪಾಡು, ಎಲ್ಲಾ ಭಕ್ತರನ್ನು ಕಾಪಾಡು. ಎಲ್ಲರಿಗೂ ಆರೋಗ್ಯ, ಐಶ್ವರ್ಯ, ನೆಮ್ಮದಿ, ಸಂತೋಷ ಮತ್ತು ಸದಾ ನಿನ್ನ ಆಶೀರ್ವಾದ ದೊರೆಯಲಿ. ಓಂ ಶ್ರೀ ಯಲ್ಲಮ್ಮ ದೇವಿಯೈ ನಮಃ, ಯಲ್ಲಮ್ಮ ತಾಯಿಗೆ ಜಯ, ಉದೋ ಉದೋ ಯಲ್ಲಮ್ಮ ತಾಯಿ.